बीजेपी शासक माडाळ विरूपाक्षप्प मिस्सिंग ऐदु दिनदिंद नापत्ते आगिरुव माडाळ विरूपाक्षप्प शासक माडाळ पत्तेगे शोध नडेसिद्दारे पोलीसरु ऐदु दिन आगिदे इन्नू कूड माडाळ एल्लिद्दारे अन्नोदर सुळिवे इल्ल माडाळ नापत्ते इत्त निरीक्षणा जामीनिगे अर्जी माडाळ पर वकील संदीप पाटील रिंद अर्जी सल्लिके निरीक्षणा जमीन कोरी हाईकोर्ट मेटिलेरिद्दारे माडाळ विरूपाक्षप्प आदरे एल्लिद्दारे अन्नोदर बग्गे इन्नू कूड यावुदे सुळिविल्ल हिंदे तुर्तु अर्जी विचारणे माडुवंते वकीलर मनवि हिंदे विचारणे नडेसलु हाईकोर्ट निराकरिसिदे मोदलु मेमो सल्लिसि नाळे विचारणे नडेसुव बग्गे निर्धार बीजेपी शासक माडाळ विरूपाक्षप्प नापत्ते आगिद्दारे ऐदु दिनदिंद अवरिगागि शोध कार्य नडेयता इदे आदरे इल्लियवरेगु अवर पत्ते इल्ल एफआईआर रद्दु कोरि माडाळ विरूपाक्षप्प अर्जी अवर मेले दाखलागिरुव एफआईआर अन्नु रद्दु माडबेकु अंत कोरि माडाळ विरूपाक्षप्प अर्जी सल्लिसिद्दारे लोकायुक्त एफआईआर रद्दु कोरी सल्लिसिरुव अर्जी वकील संदीप पाटील मूलक अर्जी सल्लिकेयागिदे एफआईआर रद्दु कोरिरुव अर्जी विचारणे नाळे निगदियागिदे निरीक्षणा जामीनु कोरी माडाळ अर्जी सल्लिसिद्दारे ओट्टु एरडु अर्जी सल्लिसिद्दारे ओंदु एफआईआर रद्दु मत्तोंदु निरीक्षणा जामीनु ಒಂದೇ ದಿನ ಹೈಕೋರ್ಟ್ ಗೆ ಎರಡು ಅರ್ಜಿ ಸಲ್ಲಿಕೆ ಆಗಿದೆ ಇವಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇದ್ದಾರೆ ರಮೇಶ್ 5 ದಿನ ಕಳೆದು ಹೋಗಿದೆ ಮಾಡಾಳ್ ವಿರೂಪಾಕ್ಷಪ್ಪ ಎಲ್ಲಿದ್ದಾರೆ ಅನ್ನೋದರ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ ಸೋ ಮತ್ತೊಂದು ಕಡೆ ಅವರ ಪರ ವಕೀಲರು ಈಗ ಎರಡೆರಡು ಅರ್ಜಿಯನ್ನ ಹಾಕಿರುವಂತದ್ದು ಕೋರ್ಟ್ ಗೆ ಏನು ಅಪ್ಡೇಟ್ಸ್ ಇದೆ ಯಾವ ರೀತಿ ಅರ್ಜಿ ಹಾಕಿದ್ದಾರೆ ಆ ಅರ್ಜಿ ವಿಚಾರಣೆಗೆ ಯಾವಾಗ ಬರುತ್ತೆ वीणा रेड नडदिवत्तिगे 5ने दिन 5 दिन आदरू कूड माडाळ विरूपाक्षप्प अवरु एल्लिद्दारे अंत हेळि लोकायुक्त पोलीसरिगे यारिगू कूड अवर पत्ते आगता इल्ल अन्नुवंतद्दु मत्ते इवत्तु बेळग्गे तनिखाधिकारी मुंदे हाजरागबेकु अंत हेळि अवरिगे नोटिस अन्नु नीडलागित्तु अवर निवास अवर कचेरि एल्ल कडे नोटिस अन्नु नीडलागित्तु आदरे विचारणेगे गैरागिद्दारे ओंदु कडे विचारणेगे गैरागुवुदर जोतेगे मत्तोंदु कडे हैकोर्ट मेटल इरुवंतद्दु अदु एरडु अर्जिगळन्नु हाकिद्दारे ओंदु निरीक्षणा जामीनु अर्जियन्नु कोरि जामीनन्नु कोरि अर्जियन्नु सल्लिसिद्रे मत्तोंदु इडि एफआईआर रद्दुमाडि अंत मनवियन्नु सल्लिसिरुवंतद्दु अंद्रे अदरल्लि एरडु अर्जियल्लि ओंदु अर्जिय विचारणे अंद्रे निरीक्षण जमीन कोरिदंत अर्जिय विचारणे इवत्ते तेगेदुकोळ्ळि अंत अवर ओब्बर वकीलरु न्यायमूर्ति नटराजन अवर पीठद मुंदे ओंदिष्टु ओतायवन्नु माड्तारे आदरे अदक्के संबंधपट्टंते इवत्तु अर्जेन्सि निमगिद्रे अदक्के ओंदु मेमोवन्नु सल्लिसि नाळे नोडुव इदन्न विचारणेगे तेगेदुकोळ्ळुव विचारदल्लि नाळे अदर बग्गे निर्धार माड्तीवि नाळे तेगेदुकोळ्ळबेका बेडवा अंतद्र निर्धार माड्तीवि अंत हेळिरुवंतद्दु मत्तोंदु कूड एफआईआर रद्दु कोरि सल्लिसुवंत अर्जि इदे अदरल्लि माडाळ विरूपाक्षप्प अवरु अदरल्लि नन्न पात्र ಏನು ಇಲ್ಲ ಅದೆಲ್ಲ ಒಂದಕಡೆ ಟ್ರ್ಯಾಪ್ ಆಗಿರುವಂತದ್ದು ಮಗ ಮತ್ತೆ ಆ ವಿಚಾರದಲ್ಲಿ ನನ್ನನ್ನ ಇದರಲ್ಲಿ ಅನಧಿಕೃತವಾಗಿ ಹೇಳ್ತಿರಲಾಗ್ತಾ ಇದೆ ಇದರಲ್ಲಿ ನಾನು ಏನು ಮಾಡಿಲ್ಲ ಅನ್ನುವಂತದನ್ನ ಹೇಳುವಂತ ಒಂದಷ್ಟು ಅಂಶಗಳು ಒಳಗೊಂಡಂತ ಏನು ಅರ್ಜಿಯನ್ನು ಸಲ್ಲಿಸಿರುವಂತದ್ದು ಹಾಗಾಗಿ ಈ ಒಂದು ತನಿಖೆಗೆ ಮಧ್ಯಂತರ ತಡೆಯನ್ನು ಕೊಡಬೇಕು ಪ್ರಕರಣವನ್ನೇ ರದ್ದು ಮಾಡಬೇಕು ಅಂತ ಹೇಳಿ ಅರ್ಜಿಯಲ್ಲಿ ಉಲ್ಲೇಖ ಮಾಡಿ ಅರ್ಜಿಯನ್ನು ಕೊಟ್ಟಿದ್ದಾರೆ ಆದರೆ ಈ ಅರ್ಜಿಯನ್ನು ನಂಬರ್ ಆಗಬೇಕು ನಂಬರ್ ಆಗಿ ಈ ಪೀಠದ ಮುಂದೆ ಬರಲಿಕ್ಕೆ ಒಂದು ದಿನಾಂಕ ನಿಗದಿ ಆಗಬೇಕಿರುವಂತದ್ದು ಆ ದಿನಾಂಕ ನಿಗದಿ ನಾಳೆ ಆಗುತ್ತೆ ಹಾಗಾಗಿ ಮಾಡಾಳ ವಿರೂಪಾಕ್ಷಪ್ಪ ಅವರು ಕಡೆ ತಮ್ಮ ವಿರುದ್ಧ ಗಂಭೀರವಾದ ಆರೋಪ ಕೇಳಿಬಂದಿದೆ ಅವರ ಮನೆಯಲ್ಲಿ ಕೂಡ 6 ಕೋಟಿ 10 ಲಕ್ಷ ರೂಪಾಯಿ ಹಣ ಸಿಕ್ಕಿದೆ ಮತ್ತೆ ಮಗನ ಕಚೇರಿಯಲ್ಲಿ 2 ಕೋಟಿ 2 ಲಕ್ಷ ರೂಪಾಯಿ ಹಣ ಸಿಕ್ಕಿರುವಂತದ್ದು ಅಂದ್ರೆ ಇಷ್ಟು ಬೃಹತ್ ಮೊತ್ತದ ಹಣಕ್ಕೆ ಉತ್ತರವನ್ನ ಕೊಡಬೇಕಾಗಿರುವಂತದ್ದೇ ಮಾಡಾಳ ವಿರೂಪಾಕ್ಷಪ್ಪ ಅವರು ಮತ್ತೆ ದಾಖಲಾಗಿರುವಂತ ಎಫ್ಐಆರ್ ನಲ್ಲಿ ಅವರೇ ಏವನ್ ಆರೋಪಿ ಆಗಿರುವಂತದ್ದು ಹಾಗಾಗಿ ಅವರ ಇಡಿ ಆರೋಪಗಳು ಅವರ ಮೇಲೆ ಕೇಳಿಬರ್ತಾ ಇರೋದ್ರಿಂದ ಲೋಕಾಯುಕ್ತ ಪೊಲೀಸರು ಅವರಿಗೆ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಅವರು ಯಾವದೇ ರೀತಿ ಅಂತ ಮೊಬೈಲ್ ಅನ್ನು ಬಳಸದೆ ಅಥವಾ ಯಾರ ಜೊತೆ ಸಂಪರ್ಕ ಇಲ್ಲದೆ ಎಲ್ಲ ಒಂದು ಕಡೆ ತಲೆ ಮರೆಸಿಕೊಂಡು ಕೂತಿದ್ದಾರೆ ಹಾಗಾಗಿ ಅವರಿಗೆ ಹುಡುಕಾಟವನ್ನು ಒಂದು ಕಡೆ ಮಾಡ್ತಾ ಇರುವಂತ ಪೊಲೀಸರು ಇವತ್ತು ಹುಡುಕಾಟಕ್ಕೂ ಸಿಗ್ತಾ ಇಲ್ಲ ಜೊತೆಗೆ ನೋಟಿಸ್ ಕೊಟ್ಟರೂ ಕೂಡ ಬರ್ತಾ ಇಲ್ಲ ಹಾಗಾಗಿ ಅವರಿಗೆ ಒಂದು ಲುಕ್ ಔಟ್ ನೋಟಿಸ್ ಕೂಡ ಕೊಡುವಂತ ನಿಟ್ಟಿನಲ್ಲಿ ಪೊಲೀಸರು ತಯಾರಿಗಳನ್ನು ಮಾಡ್ತಾ ಇರುವಂತದ್ದು ಈ ಹಂತದಲ್ಲಿ ಒಂದು ಕಡೆ ಪೊಲೀಸರು ಅವರನ್ನ ಹೇಗಾದರೂ ಮಾಡಿ ಹಿಡಿಬೇಕು ಅಥವಾ ಅವರನ್ನ ಕರೆದು ಈ ಒಂದು ಕ್ರಮದ ಅವರ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಅಂತ ಓಡಾಡ್ತಾ ಇದ್ದರೆ ಪಾಂಡಾಳ ವಿರೂಪಾಕ್ಷಪ್ಪವರು ಇದರಿಂದ ತಪ್ಪಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕಾನೂನಾತ್ಮಕವಾಗಿ ಏನೆಲ್ಲ ಅವಕಾಶಗಳಿದೆ ಅದನ್ನೆಲ್ಲವನ್ನೂ ಕೂಡ ಬಳಕೆ ಮಾಡಿಕೊಳ್ಳಿಕ್ಕೆ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಹಾಗಾಗಿ ನಾಳೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಬಂದು ಮಧ್ಯಂತರ ಜಾಮೀನನ್ನು ಕೊಡಿ ಅಂತ ಹೇಳಿ ಮನವಿ ಮಾಡಲಿಕ್ಕೆ ವಕೀಲರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಹಾಗಾಗಿ ನಾಳೆ ಹೈಕೋರ್ಟ್ನಲ್ಲಿ ಏನು ನಡೆಯುತ್ತದೆ ಅನ್ನುವಂಥದ್ದು ಕೂಡ ಒಂದಷ್ಟು ಕುತೂಹಲ ಮೂಡಿಸಿರುವಂತಹದ್ದು ವೀಣಾ
ಥ್ಯಾಂಕ್ ಯು ರಮೇಶ್ ತಮ್ಮ ಮಾಹಿತಿಗಾಗಿ. ಶಾಸಕ ಮಾಡಾಳ ವಿರುದ್ಧ ನಡೆದಂತಹ ಲೋಕಾಯುಕ್ತ ದಾಳಿ. ಮಾಡಾಳ ವಿರೂಪಾಕ್ಷಪ್ಪ ವಿರುದ್ಧ ಈಗ ಶಿಸ್ತು ಕ್ರಮಕ್ಕೆ ಸಿದ್ಧತೆ. ಬಿಜೆಪಿಯಿಂದ ಮಾಡಾಳ ವಿರೂಪಾಕ್ಷಪ್ಪ ಉಚ್ಚಾಟನೆಗೆ ಶಿಫಾರಸು. ಮಾಡಾಳ ವಿರೂಪಾಕ್ಷಪ್ಪ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಿದ್ಧತೆಗಳು ನಡೆದಿದೆ. ಅವರನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಅಂತ ಶಿಫಾರಸು. ಮುಜುಗರದಿಂದ ತಪ್ಪಿಸಿಕೊಳ್ಳೋದು ಈಗ ಬಿಜೆಪಿ ಯಾವುದಾದರೂ ಒಂದು ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಉಚ್ಚಾಟನೆ ಮಾಡುವಂತೆ ಕೇಂದ್ರ ಶಿಸ್ತು ಸಮಿತಿಗೆ ಶಿಫಾರಸು. ಸಂಜೆಯ ಒಳಗೆ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಉಚ್ಚಾಟನೆ ಆಗುತ್ತಾ ಹಾಗಾದ್ರೆ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.